from Hashmi Theatre Forum. Gandhi sir congratulated me for pushing past the police and coming to meet him, and he said thanks to your team. ಭೂಮಿ ನಮ್ಮದು, ಆ ಗಾಳಿ ನಮ್ಮದು, ಈ ಭೂಮಿ ನಮ್ಮದು. ಹಮಾರಾ ಭಾರತ್ ಸಾಸ್ ಲೇ ರಹಿ ಹೈ. ಎಲ್ಲೆಲ್ಲಿ ಶೋಷಣೆ ನಡೆಯುತ್ತೆ, ಎಲ್ಲೆಲ್ಲಿ ಅನ್ಯಾಯ ನಡೆಯುತ್ತೆ, ಅಲ್ಲಿ ಆ ವಿಚಾರಗಳನ್ನ ಇಟ್ಕೊಂಡು ನಾಟಕಗಳನ್ನು ಮಾಡುವಂಥದ್ದು, ಆ ನಾಟಕಗಳ ಮೂಲಕ ಜನರ ಹೋರಾಟಕ್ಕೆ ಒಂದು ಧ್ವನಿಯನ್ನು ಕೊಡುವಂಥದ್ದು. Selling the country at half rate and cheap rate. 25-35. ಭೂಮಿನೂ ನಮ್ದೇ, ಈ ದೇಶನೂ ನಮ್ದೇ. ಒಂದಿಡೀ ಮಣ್ಣನ್ನ ಅಲ್ಲಾಡ್ಸಕ್ಕಾಗಲ್ಲ ನೀವು. ಉದ್ಯೋಗದ ಸಮಸ್ಯೆ ಇದೆ, ಆಮೇಲೆ ಡಿಮಾನಿಟೈಸೇಷನ್, ಎಲ್ಲವುದ್ರ ವಿಚಾರದಲ್ಲಿ ತುಂಬಾ ಭಾರತ ದೇಶ ನಲುಗಿದೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ದಲಿತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಮಹಿಳೆಯರ ಮೇಲೆ ಅತ್ಯಾಚಾರ ಆಗ್ತಿದೆ. Just because we're questioning you, you're calling us anti-nationalists? ಎಲ್ಲ ಇಶ್ಯೂಸ್ಗೆ ಒಂದು ಸಾಲಿಡಾರಿಟಿಯನ್ನು ತೋರಿಸೋದಕ್ಕಾಗಿ ಈ ನಾಟಕವನ್ನು ನಾವು ಮಾಡಿದ್ವಿ. Our entire team got to perform for sir. We traveled for that to meet sir and to support Bharat Jodo Yatra. So we're very happy and we're very glad.